ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್ ಫಿಟ್ ಇನ್ ಕುಡ್ಲಾ. ಸೊ ಇವತ್ತು ನಾನು ನಿಮ್ಮೊಂದೇ ಒಂದು ಹೊಸ ವಿಡಿಯೋದೊಂದಿಗೆ ನಾನು ಬಂದಿದ್ದೇನೆ. ಸೊ ಏನಂತೇಳಿ ನಿಮಗೆ ಒಂದು ಕ್ಯೂರಿಯಾಸಿಟಿ ಇರಬಹುದು, ಎಂತ ಅಂದೇಳಿ ನಾನು ಅದನ್ನು ಈಗ ಹೇಳುದಿಲ್ಲ, ನಾನು ಆ ಪ್ಲೇಸಿಗೆ ಹೋಗಿ ನಾನು ನಿಮಗೆ ತೋರಿಸ್ತೇನೆ. ಸೊ ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಸೊ ಯೂತ್ಗಳಿಗೆ, ಎಸ್ಪೆಷಲಿ ಯೂತ್ಗಳಿಗೆ ಹೆಲ್ಪ್ಫುಲ್ ಆಗ್ತದೆ. ವಿಡಿಯೋ ವ್ಲಾಗ್ ಏನಿದೆ, ಸೊ ಅದು ತುಂಬಾ ಹೆಲ್ಪ್ಫುಲ್ ಆಗ್ಬಹುದು. ಸೊ ಕೊನೆವರೆಗೆ ನೋಡಿ. ಹಾಗೆ ನಮ್ ಜೊತೆ ಅಭಿಷೇಕ್ ಇದ್ದಾನೆ. ನಾವು ಏನು ವಿಷಯ ಅಂತೇಳಿ ನಾನು ಈಗ ಎಂತ ಹೇಳಲಿಕ್ಕೆ ಹೋಗಲ್ಲ. ಸೊ ಅಲ್ಲಿಗೆ ಹೋಗಿ ನಾನು ನಿಮಗೆ ಹೇಳ್ತೇನೆ. ಫ್ರೆಂಡ್ಸ್, ಅದೇ ರೀತಿ ನಮ್ ಚಾನಲ್ಗೆ ಹೊಸಬ್ರು ಯಾರಾದ್ರೂ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಅದೇ ರೀತಿ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಯೂಟ್ಯೂಬ್ ಚಾನಲ್ ಇಂದ ಬಂದಿರುವಂತದ್ದು, ಹಾಗೆ ನಿಮ್ದು ಸಹದ ಡೈರಿ ಫಾರ್ಮ್ ಅಂತ ನಮ್ಗೆ ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ, ಇಂಟರ್ವ್ಯೂ ಕೊಡುವ ಅಂತ ಹೇಳಿ ನಾನು ಬಂದಿದ್ದೆ ಸರ್. ಎಲ್ರಿಗೂ ಒಂದು ನೀವು ಕೊಡುವ ಮಾಹಿತಿ ಹೆಲ್ಪ್ಫುಲ್ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೇನೆ. ಸೊ ನಮ್ಮಿಂದ ಆದಷ್ಟು ಮಾಹಿತಿ ಕೊಡ್ತೇವೆ. ನಾವಿನ ಫಾರ್ಮ್ ಕಡೆಗೆ ಹೋಗೋಣ ಸರ್. ಹೋಗಿ ಬನ್ನಿ. ನಾವಿವತ್ತು ಸಹದ ಫಾರ್ಮ್ ಉಳ್ಳನಡ್ಕ ಹತ್ರ ನಾವು ಇದ್ದೇವೆ. ಸೊ ಎಂತಂದ್ರೆ ನಿಮಗೆ ಈಗ ಬ್ಯಾಕ್ ಸೈಡ್ ಕಾಣ್ತಾ ಇರ್ಬೋದು, ಇದೇ ಫಾರ್ಮ್ ಆಕ್ಚುಲಿ. ಸೊ ಇವತ್ತು ನಾವೆಂತ ಅಂತ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮಗೆ ನಿಮ್ಮ ಎದುರು ಕೊಡ್ತಾ ಇದ್ದೇನೆ. ನಾವು ಈಗ ನಮ್ದು
ಸಹದ ಫಾರ್ಮ್ ನ ಓನರ್. ಸೊ ಅವ್ರನ್ನ ವೆಲ್ಕಮ್ ಮಾಡು ಫಸ್ಟ್. ನಿಮ್ ಹೆಸರು ಸರ್? ಟಿವಿ ಥಾಮಸ್. ಓಕೆ ಸರ್, ನಂಗೆ ನೋಡಿ ತುಂಬಾ ಖುಷಿ ಆಯ್ತು ಆಕ್ಚುಲಿ. ಫಸ್ಟ್ ಆಫ್ ಆಲ್ ಇವತ್ತಿನ ವಿಡಿಯೋ ನನ್ನ ಪ್ರಕಾರ ಹೆಲ್ಪ್ಫುಲ್ ಆಗ್ತದೆ ನಾನು ಅನ್ಕೊಂಡಿದ್ದೇನೆ. ಸೊ ಎಂತ ಅಂದ್ರೆ ನನ್ಗೆ ಇವತ್ತಿನ ಇನ್ಫಾರ್ಮೇಶನ್ ಅಂದ್ರೆ ಎಂತ ಅಂತ ಇದ್ರಲ್ಲಿ ಯಾವ್ದೆಲ್ಲ ತಲೆ ಉಂಟು, ಅದೇ ರೀತಿ ಅದ್ರ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ಅದೇ ರೀತಿ ಯಾವ ರೀತಿ ಲಾಭ ಬರ್ತಾ ಉಂಟು, ಎಷ್ಟು ದಿನಕ್ಕೆ ಹಾಲು ಸಿಗ್ತಾ ಉಂಟು, ಸೊ ಇದ್ರದೆಲ್ಲ. ಸರ್ ನಿಮ್ದು ಈಗ ಫಾರ್ಮ್ ಸ್ಟಾರ್ಟ್ ಮಾಡಿ ಈಗ 4 ವರ್ಷದಿಂದ ನಡೀತಾ ಇದೆ, 4ನೇ ವರ್ಷ. ಓಕೆ, ಹೇಗಿದೆ ಪ್ರೋಗ್ರೆಸ್ ಎಲ್ಲ? ಚೆನ್ನಾಗಿ ನಡೀತಾ ಇದೆ, ತೊಂದರೆ ಇಲ್ಲ. ಲೇಬರ್ ಒಬ್ಬರು ಇದ್ದಾರೆ. ಓಕೆ, ಲೇಬರ್ ಇಟ್ಕೊಂಡು ನೀವು ಅಷ್ಟು ದೊಡ್ಡ ಫಾರ್ಮ್ ಅನ್ನು ನಡೆಸ್ತಿದ್ರಿ, ಟೋಟಲ್ ಎಷ್ಟು 20 ದನ ಹತ್ರ ಉಂಟು ಅಂತ ಹೇಳಿದ್ರಿ, ಅಷ್ಟು ದನವನ್ನು ಒಬ್ಬರು ಮೇಂಟೈನ್ ಮಾಡುದು ಅಂತ ಹೇಳಿದ್ರೆ? ನಾವು ವಾಶ್ ಮಾಡುದು ಮಿಷನ್ ಅಲ್ಲಿ, ಓಕೆ, ಹಾಲು ಕರೆಯುವುದು ಮಿಷನ್ ಅಲ್ಲಿ, ಹೆಲ್ಪ್ ಅವರ್ ಒಬ್ರು ಸಾಕು, ಮತ್ತೆ ಸ್ವಲ್ಪ ನಾವು ಹೆಲ್ಪ್ ಮಾಡ್ತೇವೆ. ನೀರು ಅದರಲ್ಲಿ ಆಟೋಮೆಟಿಕ್ ಹೋಗುತ್ತದೆ, ನೀರಾಗಿ ನಾವು ಕೊಡಬೇಕಾಗಿಲ್ಲ. ಓಕೆ, ಮತ್ತೆ ಹುಲ್ಲು ನಮ್ಮಲ್ಲಿ ಇದೆ, ಹತ್ತಿರದಲ್ಲಿ ಇದೆ, ಅದನ್ನೇ ಕಟ್ ಮಾಡಿ ಹಾಕ್ತೇವೆ. ಓಕೆ, ಕೈಯುಲ್ಲು ಇದೆ. ಓಕೆ, ಫಾರ್ಮಿಗೆ ಎಷ್ಟು ಜಾಗವನ್ನು ರಿಸರ್ವ್ ಮಾಡಿಟ್ಟಿದ್ದೀರಿ ಸರ್? ಸಾಮಾನ್ಯ ಒಂದೂವರೆ ಎಕರೆ ಜಾಗ ಹುಲ್ಲಿಗೆ ಬಿಟ್ಟಿದ್ದೇವೆ. ಓಕೆ, 1.5 ಎಕರೆ ಇದ್ರೆ ಅಂತವರೀಗ ಈ ಫಾರ್ಮ್ ಅನ್ನು ಸ್ಟಾರ್ಟ್ ಮಾಡಬಹುದು, ಮುಂದುವರಿಸಬಹುದು. ಓಕೆ, ಇದೇ ರೀತಿ ಏನಾದ್ರೂ ಒಂದು ಇನ್ಫಾರ್ಮೇಶನ್ ಬೇಕಾದ್ರೆ ನಾವು ಅಂದ್ರೆ ನಮ್ಮನ್ನು ಕನ್ಸಲ್ಟ್ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಕೊಡಬಹುದು ಸರ್? ಅಂತ ಹೇಳಿದ್ರು ನಾವು ಅದಕ್ಕೆ ರೆಡಿ ಇದ್ದೇವೆ, ನಮ್ಮಿಂದ ಸಾಧ್ಯವಾದಷ್ಟು ನಾವು ಕೊಡ್ತೇವೆ, ನಮಗೆ ತಿಳಿದ ಮಟ್ಟಿಗೆ ಎಲ್ಲ ಮಾಹಿತಿಯನ್ನು ಕೊಡ್ತೇವೆ. ಓಕೆ, ಎಷ್ಟು ತಳಿಯ ಇದು ಜಾತಿಯ ಐದು ಹಸುಗಳು ಉಂಟು ಸರ್? ನಮ್ಮಲ್ಲಿ ಈಗ ಎಚ್ಎಫ್, ಜರ್ಸಿ, ನಾಟಿ, ಗೀರ್, 4 ತಳಿ ಇದೆ. ಓಕೆ, ಎಚ್ಎಫ್ ತಳಿಯನ್ನು ಸಾಕುವಂತ ತುಂಬಾನೇ ಕಷ್ಟ ಅಂತ ಹೇಳಿ ಎಲ್ಲ ಹೇಳ್ತಾರೆ ಸರ್, ಹೌದಾ ಸರ್? ಇಲ್ಲ, ಹಾಗೇನಿಲ್ಲ, ನಮ್ದು ಫಾರ್ಮ್ ಸ್ವಲ್ಪ ಹೈಟ್ ಅಲ್ಲಿ ಇದೆ, ಗಾಳಿ ಬೆಳಕು ಚೆನ್ನಾಗಿದೆ, ಮತ್ತೆ ಅಲ್ಲಿರುವ ವಾತಾವರಣ ಚೆನ್ನಾಗಿದೆ, ನಾವು ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡಿಸ್ತೇವೆ. ಅಲ್ಲಿ ಯಾವುದೇ ರೀತಿಯ ಮಲಿನ ಜಲ ಅದು ಇದು ಯಾವುದೂ ಇಲ್ಲ. ಓಕೆ, ಅದರಿಂದ ಯಾವುದೇ ಕಾಯಿಲೆಗಳು ನಮ್ಮ ದನಕ್ಕೆ ಬಂದಿಲ್ಲ. ಓಕೆ, ಅದೇ ಸರ್, ನಾನು ಬಂದ ಕೂಡಲೇ ಎಂಟ್ರಿ ಆಗುವ ನಿಮ್ಮ ಫಾರ್ಮ್ ಅನ್ನು ನೋಡ್ಲಿಕ್ಕೆ ಹೋಗುವಾಗ ಎಂಟ್ರಿ ಆಗುವ ನಾನು ನೋಡಿರುವಂತಹ ಫಸ್ಟ್ ಒಂದು ವಿಷಯ ಅಂತ ಹೇಳಿದ್ರೆ ಅಲ್ಲಿ ನೀವು ಬೆಳೆಸಿರುವಂತ ಅದಕ್ಕೆ ಬೆಳೆಸಿರುವಂತಹ ಹುಲ್ಲು. ಸೆಕೆಂಡ್ ವಿಷಯ ಅಂತ ಹೇಳಿದ್ರೆ ಅಷ್ಟು ಹೈಟ್ ಅಲ್ಲಿ ಮಾಡಿದ್ರಿ ಸರ್, ಅದು ರೀಸನ್ ಏನಕ್ಕೆ ಸರ್ ಅಷ್ಟು ಹೈಟ್ ಅಲ್ಲಿ ಫಾರ್ಮ್ ಮಾಡಿರುವಂತ? ಅದರಿಂದ ಕೃಷಿಗೆ ನಮಗೆ ಮೂತ್ರ ತೊಟ್ಟಿ ತೊಳೆಯ ನೀರು ಎಲ್ಲ ಟ್ಯಾಂಕ್ ಇದಿತ್ತು. ಓಕೆ, ಅಲ್ಲಿಂದ ಅದು ಅಡಿಗೆ ಸಸಿಗೆ ತೆಂಗಿಗೆ ಎಲ್ಲ ಪೈಪ್ ಅಲ್ಲಿ ನಮಗೆ ಬಿಡ್ಲಿಕ್ಕೆ ಆಗ್ತದೆ. ಓಕೆ, ಅದಕ್ಕೆ ಟಿಂಗ್ಲರ್ ಇದೆ, ಅದಲ್ಲಿಂದಲೇ ಎಲ್ಲ ಗೊಬ್ಬರ ನಮ್ಮ ಕೃಷಿಗಳಿಗೆ ಸರಿಯಾಗಿ ಹೋಗುತ್ತೆ, ಅದಕ್ಕೆ ನಾವು ಅಷ್ಟು ಹೈಟ್ ಮಾಡಿದ್ದು. ಮತ್ತೆ ದನಗಳಿಗೆ ಒಳ್ಳೆ ಬೆಳಕು ಗಾಳಿ ಬೇಕು, ಅದಕ್ಕೆ ಗಾಳಿ ಇದ್ರೆ ರೋಗಗಳು ಬರುವುದಿಲ್ಲ. ಓಕೆ, ಅದಕ್ಕೋಸ್ಕರ ನಾವಲ್ಲಿ ಹೂವಿನಲ್ಲಿ ವೇಸ್ಟ್ ಅಂತೇಳಿ ಯಾವ್ದು ಇಲ್ಲ ಅಂತೇಳಿ ಅಂದ್ರೆ ಎಂತ ಅಂತೇಳಿ ಈಗ ಸೆಗಣಿಯನ್ನು ಗೋಬರ್ ಗ್ಯಾಸ್ ಗೆ ಯೂಸ್ ಮಾಡ್ತಾರೆ. ಸೊ ಅದೇ ರೀತಿಯಲ್ಲಿ ನೀವು ಯಾವ್ದಾದ್ರು ಅಂದ್ರೆ ಹಾಗೆ ಯಾವ್ದಾದ್ರು ಯುಟಿಲೈಸ್ ಮಾಡ್ಕೊಂಡಿದ್ದೆ ಸರ್? ಗೋಬರ್ ಗ್ಯಾಸ್ ಇದೆ ನಮ್ಮಲ್ಲಿ. ಓಕೆ, ಸೆಗಣಿ ನಾವು ಕೃಷಿಗೆ ಯೂಸ್ ಮಾಡ್ತೇವೆ. ಓಕೆ, ನಾವು ಮಾರಾಟ ಮಾಡ್ತೇವೆ ಅಂದ್ರೆ ಅದು ನಿಮಗೆ ಎರಡು ಡಿವೈಡ್ ಆಗಿ ಹೋಗ್ತದೆ ಅಲ್ಲಿ, ಅಂದ್ರೆ ನಿಮಗೆ ಸೆಗಣಿ ಬೇರೆ ಅಥವಾ ಸೆಗಣಿ ಬೇರೆ, ಮೂತ್ರ ಮತ್ತೆ ಅಟ್ಟಿ ದನ ತೊಡೆಯ ನೀರು ಇನ್ನೊಂದು ಟ್ಯಾಂಕಿಗೆ ಹೋಗಿ ಬಿಡುತ್ತೆ. ಓಕೆ, ಅದನ್ನು ನೀವು ಆ ನೀರನ್ನ ಸ್ಪ್ರಿಂಕ್ಲರ್ ಮುಖಾಂತರ ನಾವು ಸ್ಪ್ರೇ ಮಾಡುತ್ತೇವೆ, ಮುಖಾಂತರ ಅಡಿಕೆಗೆ ತೆಂಗಿಗೆ. ಓಕೆ, ಆಕ್ಚುಲಿ ಇದು ಹೊಸ ಮಾಹಿತಿ, ಎಲ್ಲರೂ ಅದನ್ನು ಹಾಗೆ ಬಿಟ್ಟು ಬಿಡ್ತಾರೆ. ಯಾಕೆಂತೇಳಿ ಈಗ ಸೆಗಣಿಯನ್ನು ಅಂದ್ರೆ ಗೋಬರ್ ಗ್ಯಾಸ್ ಯೂಸ್ ಮಾಡ್ತಾರೆ, ಹೌದು, ಬಟ್ ಇದನ್ನು ಪರ್ಟಿಕ್ಯುಲರ್ ಆಗಿ ಯೂಸ್ ಮಾಡುವಂತ ನೋಡಿದ್ರೆ ನಾವು ಎತ್ತರದಲ್ಲಿ ನಾವು ಬಾಂಬ್ ಮಾಡಿದ ನೇರವಾಗಿ ಸಸಿಗಳಿಗೆ ಕೆಲಸದವರು ಇಲ್ಲದೆ. ಆಕ್ಚುಲಿ ಇದು ನಿಮ್ಮ ಸ್ವಂತ ಪ್ಲಾನ್ ಸರ್ ಅಂದ್ರೆ ಇಷ್ಟು ಹೈಟ್ ಅಲ್ಲಿ ಮಾಡಬೇಕು ಅಥವಾ ಇಂಥದ್ದನ್ನು ಇಂಥದಕ್ಕೆ ಯೂಸ್ ಮಾಡಬೇಕು ಅಂತ ಹೇಳಿ ಅಥವಾ ಬೇರೆ ಕಡೆ ನೋಡಿ ಸ್ವಲ್ಪ ವಿಚಾರಿಸಿದ್ದೇವೆ, ಮತ್ತೆ ನಮಗೂ ಕೂಡ ಅದು ಗಾಳಿ ಬೆಳಕು ಬರಬೇಕು ಅಂತ ಇಬ್ಬರು ಹೇಳಿದ್ರು. ಓಕೆ, ನಾವು ಮತ್ತೆ ಆರೋಗ್ಯ ಇಲಾಖೆಯವರು ಅವರೆಲ್ಲ ಬಂದು ನೋಡಿದ್ದಾರೆ. ಓಕೆ, ಅವರು ಮಾಹಿತಿ ಕೊಟ್ಟಿದ್ದಾರೆ, ಡಾಕ್ಟರ್ಸ್ ಅವರು ಬಂದು ಮಾಹಿತಿ ಕೊಟ್ಟಿದ್ದಾರೆ. ಓಕೆ, ಫಾರ್ಮ್ ಕಟ್ಟೋ ಮೊದಲೇ ಅವರು ಬಂದಿದ್ದಾರೆ. ಓಕೆ, ಅಂದ್ರೆ ಈಗ ದನಗಳಿಗೆ ರೋಗಗಳು ಬರುವಂತದ್ದು ಅಂತಂದ್ರೆ ಅದಕ್ಕೆ ಕೆಲವೊಂದು ಅಂದ್ರೆ ಹುಷಾರಿಲ್ಲದೆ ಆಗುವಂತದ್ದು, ಸೊ ಆ ರೀತಿಯಾದ ಪ್ರಾಬ್ಲಮ್ ಬರ್ತಾ ಇರ್ತದೆ ಸರ್? ಇಲ್ಲ, ಅದು ಡಾಕ್ಟರ್ನವರು ಬರ್ತಾರೆ, ಅವರು ಹುಳಕ್ಕೆ ಮದ್ದು 2 ಸಲ ವರ್ಷಕ್ಕೆ ಕೊಡ್ತಾರೆ. ಈಗ ಗವರ್ಮೆಂಟ್ ಇಂದ ಅಂತೇಳಿ ಏನಾದ್ರು ಸಬ್ಸಿಡಿ ಅಥವಾ ಏನಾದ್ರು ಬೇರೆ ರೀತಿಯಲ್ಲಿ ಏನಾದ್ರು ಅಂದ್ರೆ ಈಗ ಹೆಲ್ಪ್ ಆಗುವಂತದ್ದು ಏನಾದ್ರು ಸಬ್ಸಿಡಿ? ನಮ್ಗೆ ಹುಲ್ಲಿಗೆ ಬಂದಿದೆ, ಮೇಕೆಗೆ ಬಂದಿದೆ, ಹಾಲು ಕರೆಯುವ ಮಿಷಿನ್ಗೆ ಬಂದಿದೆ, ಚಾಪ್ಟ್ ಕಟ್ರಿಗೆ ಬಂದಿದೆ, ಹಟ್ಟಿ ತೊಳೆಯುವ ಮಿಷಿನ್ಗೆ ಬಂದಿದೆ, ಅವೆಲ್ಲ ಸಬ್ಸಿಡಿ ಕೆಎಂಎಫ್ನಿಂದ ನಮಗೆ ಸಿಕ್ಕಿದೆ, ಕೃಷಿ ಇಲಾಖೆಯಿಂದ ಸಿಕ್ಕಿದೆ. ಹೆಚ್ಚಾಗಿ ಅಂದ್ರೆ ಜ್ವರದ ಪ್ರಾಬ್ಲಮ್ ಬರ್ತದೆ ಅಂತೇಳಿ ಹಸುಗಳಿಗೆ ಅಂತೇಳಿ ಹೇಳ್ತಾರೆ ಸರ್, ಹೌದಾ ಸರ್? ನಿಮ್ಮಲ್ಲಿ ಆ ರೀತಿ ಅನುಭವ ಆಗಿದೆ ಸರ್? ಇಲ್ಲ, ಆ ರೀತಿ ಏನಿಲ್ಲ, ನಮ್ದು ಸ್ವಲ್ಪ ಗಾಳಿ ಬೆಳಕು ಚೆನ್ನಾಗಿ ಬರುವುದರಿಂದ, ಮತ್ತೆ ನಾವು ಒಳ್ಳೆ ತಳಿಯನ್ನೇ ನೋಡಿ ನಾವು ತಗೊಂಡು ಬರೋದು. ಓಕೆ, ಅದರಿಂದ ನಮ್ಗೆ ಅಂತ ಪ್ರಾಬ್ಲಮ್ ಏನು ಬಂದಿಲ್ಲ. ಈಗ ತಳಿಯನ್ನು ಇದು ಸಿಲೆಕ್ಷನ್ ಮಾಡುವಾಗ ಯಾವ ರೀತಿ ಮಾಡಬೇಕು ಸರ್? ಹಲ್ಲು ನೋಡ್ತೇವೆ, ಪ್ರಾಯಕ್ಕೆ, ಮತ್ತೆ ಅದರದ್ದು ಕೆಚ್ಚಲು ನೋಡ್ತೇವೆ, ಕೆಚ್ಚಲು ಸರಿ ಉಂಟು ಅಂತ, ಕೆಚ್ಚಲು 4 ಒಂದೇ ಸಮಾನ ಇರಬೇಕು, ಅಲ್ಲೇ ಗೊತ್ತಾಗುತ್ತೆ.
ನೀವು ಹಾಲು ಕರೆಯುವಾಗ ಸರ್ ಹೆಚ್ಚಿನವರು ಕೈಯಲ್ಲಿ ಹಾಲು ಕರೀತಾರೆ, ಬಟ್ ನೀವು ಇಲ್ಲಿ ಮಿಷನ್ ಅನ್ನು ಇದು ಮಾಡಿದ್ರಿ ಹಾಲು ಕರೀಲಿಕ್ಕೆ, ಅಂದ್ರೆ ಯಾವ್ದು ಬೆಟರ್ ವೇ ಆಕ್ಚುಲಿ, ಅಂದ್ರೆ ಹಾಲು ಕೈಯಲ್ಲಿ ಕರೆಯುವಂತದ್ದು ಬೆಟರ್? ದನವನ್ನು ಕೈಯಲ್ಲಿ ಹಾಲು ಕರೆಯಲಿಕ್ಕೆ ಕಷ್ಟ, ಎರಡು ಮೂರು ದನ ಎಲ್ಲ ಇದ್ರೆ ಮನೆಯವರು ಇದ್ರೆ ಅಲ್ಲ, ಅಂದ್ರೆ ಹೆಲ್ತಿ ಪರ್ಪಸ್ ಅಲ್ಲಿ ಆಕ್ಚುಲಿ ಇರ್ಲಿಲ್ಲ, ಅದೆರಡು ಒಂದೇ. ನಾವು ಕೈಯಲ್ಲಿ ಹಾಲು ಕರೆಯೋ ಅಷ್ಟೇ ಟೈಮ್ ಬೇಕು ಮಿಷನ್ ಅಲ್ಲಿ ಹಾಲು ಕರೆಯಲಿಕ್ಕೆ. ಹಾಲು ನಾವು ಮಿಷನ್ ಅಲ್ಲಿ ಕರೆಯುತ್ತೇವೆ, ಅದು ಮೂರರಿಂದ ಐದು ನಿಮಿಷದಲ್ಲಿ ಹಾಲು ಕರೆದು ಬರುತ್ತೆ. ಕೈಯಲ್ಲಿ ಕರೆಯುವುದಾದ್ರೆ ತೆಗೆಯುವುದಾದ್ರೆ ಅದು ಸ್ವಲ್ಪ ಲೇಟ್ ಆಗುತ್ತೆ. ಇಷ್ಟು ದನವನ್ನು ಕೈಯಲ್ಲಿ ಹಾಲು ಕರೆಯಲಿಕ್ಕೆ ಕಷ್ಟ ಆಗುತ್ತೆ. ಹಾಲಿನ ವಿಷಯದಲ್ಲಿ ಇನ್ನೊಂದು ಕ್ವಶನ್ ಅಂತ ಹೇಳಿದ್ರೆ, ಎಚ್ ಎಫ್ ಅಂದ್ರೆ ತಳಿಯ ಹಸುಗಳಿಂದ ಜಾಸ್ತಿ ಹಾಲು ಸಿಗ್ತದ ಅಥವಾ ನಮ್ಮ ನಾಟಿ ತಳಿಗಳಿಂದ ಜಾಸ್ತಿ ಹಾಲು ಸಿಗುವಂತ? ದನದಲ್ಲಿ ಹಾಲು ಜಾಸ್ತಿ. ದಿನದಲ್ಲಿ ಎಷ್ಟು ಲೀಟರ್ ಹಾಲು ಸಿಗ್ತದೆ ಸರ್ ನಿಮಗೆ ದಿನದಲ್ಲಿ? ಈಗ ನಮಗೆ ಒಂದು 120 ಲೀಟರ್ ಹಾಲು ಬರುತ್ತದೆ. ಮೊದಲು ಈಗ ಸ್ವಲ್ಪ ದನಗಳೆಲ್ಲ ಗಬ್ಬದಲ್ಲೂ ಇದೆ, ಅದರಿಂದ ಹಾಲು ಕಮ್ಮಿ. ಮೊದಲೊಂದು 140-145 ಲೀಟರ್ ಹಾಲು ಇತ್ತು. ಹಾಗಿದ್ರೆ ಈಗ ನಿಮ್ಮಲ್ಲಿ ಟೋಟಲ್ ಇರುವ ಹಸುಗಳ ಸಂಖ್ಯೆ ಸರ್? ಈಗ ಒಂದು 20 ದನಗಳಿದೆ. ಓಕೆ, ಈಗ ಇನ್ಕಮ್ ವೈಸ್ ಗೆ ಬಂದ್ರೆ ಸರ್, ಅಂದ್ರೆ ಎಂತ ಅಂತ ಹೇಳಿ, ನಿಮಗೆ ತಿಂಗಳಿಗೆ ಒಂದು ಎಷ್ಟು ಇನ್ಕಮ್ ಬರ್ತದೆ ಸರ್ ಇದರಲ್ಲಿ? ತಿಂಗಳಿಗೆ 120,000, 120,000 ತಿಂಗಳಿಗೆ ಬರ್ತಾ ಇದೆ. ಓಕೆ, ಅಂದ್ರೆ 120,000 ಅಂತ ಹೇಳಿ, ಅದ್ರಲ್ಲಿ ಈಗ ಖರ್ಚು ಎಲ್ಲ ಅಂದ್ರೆ ಅಂದಾಜು ಪೂರ್ತಿ ಒಂದು 60-65% ಖರ್ಚು? ಓಕೆ, ಅಂದ್ರೆ ಅದ್ರಲ್ಲಿ ಲೇಬರ್ ಎಲ್ಲ? ಲೇಬರ್ ನಮಗೆ ಒಬ್ಬರೇ ಇರುವುದು, ನಾವು ಸ್ವಲ್ಪ ಹೆಲ್ಪ್ ಮಾಡುತ್ತೇವೆ, ಮತ್ತೆ ಎಲ್ಲ ಮಿಷನರಿ ಉಂಟು. ಫುಡ್ ವೈಸ್ ಹೋದ್ರೆ ಯಾವ್ದಲ್ಲಿ ಕೊಡುವುದು? ಕೇಮ ತಿಂದು ಫೀಡ್ ಆಗ್ಬೋದು, ಮತ್ತೆ ಜೋಳ ಬಸ್ ಆಗ್ತದೆ, ಮತ್ತೆ ಕ್ಯಾಲ್ಸಿಯಂ ಪೌಡರ್. ಓಕೆ, ಅದು ಕ್ಯಾಲ್ಸಿಯಂ ಪೌಡರ್ ಎಷ್ಟು ದಿನಕ್ಕೊಮ್ಮೆ ಹಾಕ್ತೇವೆ? ಡೈಲಿ ಹಾಕ್ತೇವೆ, 100 grams ಹಾಕ್ತೇವೆ. ಓಕೆ, ಬೇರೆ ಯಾವ್ದಾದ್ರು ಮೆಡಿಸಿನ್ಸ್ ಯಾವ್ದಾದ್ರು ಡೈಲಿ ಕೊಡುವಂತದ್ದು? ಯಾವ್ದಿಲ್ಲ, 6 ತಿಂಗಳಿಗೊಮ್ಮೆ ಉಡಾದು ಮದ್ದು ಕೊಡ್ತೇವೆ, ವರ್ಷಕ್ಕೊಮ್ಮೆ ಅವರು ಡಾಕ್ಟರ್ ಬಂದು ಇಂಜೆಕ್ಷನ್. ಸರ್, ಇಷ್ಟು ದೊಡ್ಡ ಫಾರ್ಮ್ ಉಂಟು ಸರ್, ಅಂದ್ರೆ ಏನಾದ್ರೂ ಹೆಚ್ಚು ಕಮ್ಮಿ, ಅಂದ್ರೆ ದನಗಳಿಗೆ ಹೆಚ್ಚು ಕಮ್ಮಿ ಆದ್ರೆ ಅದು ಹೇಗೆ ಸರ್ ಇದನ್ನ ಬೇರೆ ಇದು ಮಾಡ್ತೀರಿ ಸರ್? ನಮ್ಮ ಎಲ್ಲಾ ದನಗಳಿಗೆ ಇನ್ಸೂರ್ ಮಾಡಿದ್ದೇವೆ, ನಮ್ಗೆ ಯಾವುದೇ ತೊಂದರೆ ಇಲ್ಲ. ಓಕೆ, ಅಂದ್ರೆ ಅದರಲ್ಲಿ ಎಲ್ಲವೂ ಕವರ್ ಆಗ್ತದೆ, ಅಂದ್ರೆ ಡೆತ್ ಆದ್ರೆ ಎಲ್ಲದೂ ಮಾತ್ರ? ಯಾಕಂತ ಹೇಳಿ ಇದು ಆಕ್ಚುಲಿ ತುಂಬಾ ಮುಖ್ಯವಾದ ಮಾಹಿತಿ ಆಗ್ತದೆ, ಯಾಕಂದ್ರೆ ಹೆಚ್ಚಿನವರಿಗೆ ಇದರ ಇನ್ಫಾರ್ಮೇಶನ್ ಇರಲ್ಲ. ಅಂದ್ರೆ ಎಲ್ಲ ಫಾರ್ಮ್ ನವರಿಗೆ ಇದು ಸಿಗ್ತದ ಸರ್, ಅಥವಾ ಇಷ್ಟು ದೊಡ್ಡ ಫಾರ್ಮ್ ಸಿಗ್ತದೆ? ಫಾರ್ಮ್ ಬೇಕು ಅಂತಿಲ್ಲ, ಇದ್ದವರಿಗೆಲ್ಲ ಇನ್ಸೂರ್ ಮಾಡಬಹುದು. ಈಗ ಕಮ್ಮಿ ಚಾರ್ಜ್. ಒಂದು ದನಕ್ಕೆ ಇನ್ಶೂರೆನ್ಸ್ ಅಂದ್ರೆ ಎಷ್ಟು ಕ್ಲೈಮ್ ಆಗ್ತದೆ ಸರ್? ಒಂದು ದನಕ್ಕೆ 30,000-50,000 ತನಕ ಮಾಡಬಹುದು. ಸಣ್ಣ ದನಗಳಿಗೆ 30,000, ದೊಡ್ಡ ದನಗಳಿಗೆ 50,000. ನಾನು ಹೇಳೋದಾದ್ರೆ ಒಳ್ಳೆ ಒಂದು ಉದ್ಯೋಗ, 10 ದಿನಕ್ಕೊಮ್ಮೆ ದುಡ್ಡು ಬರುತ್ತದೆ. ಓಕೆ, ಸಾಮಾನ್ಯ ಯುವತಿಗಳಿಗೂ ನಡೆಸಿಕೊಂಡು ಹೋಗಬಹುದು. ಓಕೆ ಸರ್, ಅಂದ್ರೆ ಈಗ ಇಲ್ಲಿ ಹತ್ತಿರದಲ್ಲಿ ಸುತ್ತಮುತ್ತದಲ್ಲಿ ಅಂದ್ರೆ ಬೇರೆ ಯಾವ್ದಾದ್ರು ಫಾರ್ಮ್ ಯಾವ್ದಾದ್ರು ಉಂಟಾ ಸರ್? ಹತ್ತಿರದಲ್ಲಿ ಫಾರ್ಮ್ ಯಾವ್ದು ಇಲ್ಲ, ಕೃಷಿಕರು ಒಂದು 2-3-4-5 ದಿನ ಎಲ್ಲ. ಓಕೆ, ಅಂದ್ರೆ ಈಗ ಇಲ್ಲಿ ಅಂತ ಹೇಳಿ ನಿಮ್ಮದೇ ಫಸ್ಟ್? ನಮ್ಗೆ ಈಗ ಇದು ಸೊಸೈಟಿಯಲ್ಲಿ 3 ವರ್ಷದಿಂದ ನಾವೇ ಅತಿ ಹೆಚ್ಚು ಹಾಲು ಹಾಕುದು, ಪ್ರಶಸ್ತಿ ಬಂದಿದೆ. ತಾಲೂಕು ಮಟ್ಟದಲ್ಲಿ ಅತಿ ಹೆಚ್ಚು ಹಾಲು ಹಾಕುದು, ಮತ್ತೆ ಕೃಷಿ ಇದನ್ನು ಗುರುತಿಸಿಕೊಂಡು ನಮಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, 1,000 ರೂಪಾಯಿ ಬಹುಮಾನ ಕೊಟ್ಟಿದ್ದಾರೆ. ಓಕೆ ಸರ್, ನಿಮ್ಮ ಫಾರ್ಮ್ ಅಲ್ಲಿ ಆಕ್ಚುಲಿ ನೀವು ಯಾವ್ದೆಲ್ಲ ರೀತಿಯ ಅಂದ್ರೆ ಮಿಷನ್ ಗಳನ್ನೆಲ್ಲ ಯೂಸ್ ಮಾಡ್ತೀರಿ, ಅಂದ್ರೆ ಹಾಲು ಕರೆಯುವುದಾಗಿರ್ಬೋದು ಅಥವಾ ಬೇರೆ ಅಂದ್ರೆ ಹುಲ್ಲನ್ನು ಕಟ್ ಮಾಡ್ಲಿಕ್ಕೆ ಆಗಿರ್ಬೋದು? ಈಗ ನಮ್ಮಲ್ಲಿ ಹಾಲು ಕರೆಯುವ ಮಿಷನ್ ಇದೆ, ಮತ್ತೆ ಹುಲ್ಲು ಕಟ್ಟುವ ಚಾಪು ಕಟ್ಟುವ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಮಾಹಿತಿ ಆಗಿರ್ತದೆ ಫ್ರೆಂಡ್ಸ್, ತುಂಬಾನೇ ಹೆಲ್ಪ್ಫುಲ್ ಆಯ್ತು ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ ನಿಮಗೆಲ್ಲ. ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸರ್. ಇವತ್ತಿನ ಈ ವಿಡಿಯೋವನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ಇದೇ ರೀತಿ ಮುಂದೆ ವಿಡಿಯೋನು ತುಂಬಾ ಒಳ್ಳೊಳ್ಳೆ ವಿಡಿಯೋ ನಾನು ನಿಮ್ ಮುಂದೆ ಇಟ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಥ್ಯಾಂಕ್ ಯು ಫ್ರೆಂಡ್ಸ್.